ಐಟಂ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲಾ. ಸ್ವರಲೋಕದಲ್ಲಿ ಜಾನಕಮ್ಮ ಅಂತ ಕರೆದ್ರೆ ಆಧುನಿಕತೆಯ ಈಗಿನ ಹೀರೋಗಳಿಗೆ ತಾರಮ್ಮ ಅಂತ ಕರೀತಾರೆ. ತಾರಮ್ಮ ಅವರು ಅಂತಿಮ ದರ್ಶನವನ್ನು ಕೂಡ ಪಡ್ಕೊಂಡಿದ್ದಾರೆ ಜಾನಕಮ್ಮ ಅವ್ರದ್ದು. ಜಾನಕಮ್ಮ ಅಂತಲೇ ಅಮ್ಮ ಅಂತಲೇ ಪ್ರತಿಯೊಬ್ಬರಿಗೂ ಕೂಡ ಚಿರಪರಿಚಿತರು. ಸೊ ಇವತ್ತು ಅವ್ರನ್ನ ಇಡೀ ಸಾಹಿತ್ಯ ಲೋಕ, ಗಾನ ಲೋಕ ಎಲ್ಲವೂ ಕೂಡ ಒಂದು ರೀತಿ ಕಳ್ಕೊಂಡಿದ್ದಾರೆ. ಸೊ ಮೊದಲಿಗೆ ನಿಮ್ಮ ರಿಯಾಕ್ಷನ್? ಅವ್ರು ದೈಹಿಕವಾಗಿ ಮಾತ್ರ ಇಲ್ಲ ಅಷ್ಟೇ, ಅದರ್ವೈಸ್ ಅವರ ಧ್ವನಿ ಎಂದೆಂದಿಗೂ ನಮ್ಮ ಜೊತೆ ಇರುತ್ತೆ. ಅವ್ರು ಯಾವತ್ತೂ ನಾವು ಕಳ್ಕೊಂಡಿಲ್ಲ, ಅವ್ರು ಯಾವಾಗಲೂ ಜೀವಂತವಾಗಿರ್ತಾರೆ. ಅವರು ತುಂಬ ಜೀವನ ನಡೆಸಿ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅದರಿಂದ ಅವರನ್ನು ನಾವು ಆ ಸಕಲ ಗೌರವಗಳಿಂದ, ಮರ್ಯಾದೆಯಿಂದ, ಒಂದು ರೀತಿ ಸಮಾಧಾನದಿಂದ ಕಳಿಸ್ಕೊಡ್ಬೇಕು. ನಿಮ್ಮ ಚಿತ್ರಗಳಿಗೆ ಯಾವ ಗೀತೆಗಳನ್ನ ಅವರು ಧ್ವನಿಯಾಗಿದೆ? ನನಗೆ ನೆನಪಿರೋ ಹಾಗೆ ನಾನು ಯಾವ ಗೀತೆಯೂ ಅವ್ರು ಹಾಡಿಲ್ಲ. ಯಾವುದು ಆಸೆ ಇತ್ತು? ಅವರು ಹಾಡಿದರೆ ನನಗೆಲ್ಲನೂ ಆಸೆನೇ ಇತ್ತು. ಅಂದರೆ ನಾವು ಬರೋಷ್ಟರಲ್ಲಿ ಆವಾಗಲೇ ಚಿತ್ರಾರವರು ತುಂಬ ಇದರಲ್ಲಿದ್ದರು. ಚಿತ್ರಾರವರು ಮತ್ತು ಮಂಜುಳಾ ಗುರುರಾಜ್ರವರು, ಲತಾ ಹಂಸಲೇಖರ್ ಅವರು ಗಾಯಕಿಯರು ನನಗೆ ಹಾಡಿದ್ದಾರೆ. ಬಟ್ ಜಾನಕಮ್ಮ ಹಾಡಿರೋದ್ರ ಬಗ್ಗೆ ನೆನಪಿಲ್ಲ. ಮತ್ತು ಸುಶೀಲಮ್ಮ ಹಾಡಿದ್ದಾರೆ, ಪಿ ಸುಶೀಲಾ ಅವರು, ವಾಣಿ ಜಯರಾಮ ಹಾಡಿದ್ದಾರೆ ನನ್ನ ಹಾಡು. ಬಟ್ ಜಾನಕಮ್ಮ ಯಾವುದಾದ್ರು ಹಾಡಿದಾರೆ ಅಂತ ನನಗೆ ಅವಲಿಂದ ತಲೆ ಕೆಡ್ಸ್ಕೊಂಡ್ಬಂದು ಯಾವುದಾದ್ರೂ ಹಾಡಿದಾರ ಅಂತ ನನಗೆ ಗೊತ್ತಿಲ್ಲ. ತುಂಬ ಅವರ ಇಷ್ಟವಾದ ಗೀತೆ ನನಗೆ ತುಂಬ ಇಷ್ಟ, ಸಾಲುಗಳೇ ಹೇಳ್ಬೋದು. ಅದರಲ್ಲಿ ನನಗೆ ತುಂಬ ಇಷ್ಟವಾದ ಹಾಡು ಅಂತಂದರೆ ಬೆಳ್ಳಿ ಮೋಡ, ಕಣಗಲ್ ಪುಟನ ಅವರ ಮೂಡಲ ಮನೆ ಆ ಹಾಡು. ಮೈಸೂರಿನಲ್ಲಿ ಅವರ ಕೊನೆಯ ಕಲಾವಿದರ ಒಂದು ಸ್ವರ್ಗ ಅಂತಂದರೆ ಅದು ಮೈಸೂರು ಅಂತೇಳಿ ಕರೆಸ್ಕೋತಾರೆ. ಸೊ ಇವತ್ತು ಅವರ ಒಂದು ಅಂತ್ಯ ಸಂಸ್ಕಾರ ಇಲ್ಲಿ ಆಗ್ತಿರೋದ್ರಿಂದ ಒಂದು ರೀತಿಯಲ್ಲಿ ಖುಷಿ ಕೂಡ ಇದೆ. ಒಂದು ರೀತಿಯಾದ ಸಮಾಧಾನ ಕನ್ನಡಿಗಳಾಗಿ ನನಗೂ ಇದೆ. ಕನ್ನಡ ಮಣ್ಣಿನಲ್ಲಿ ಲೀನ ಆಗ್ತಿದ್ದಾರೆ ಅಂತಹ ದೊಡ್ಡದು ಗಾಯಕಿ ಅಂತಂದರೆ ನಮಗೂ ಕೂಡ ಒಂಥರ ಅತ್ಯಂತ ಹೆಮ್ಮೆಯ ತರುವಂಥ ವಿಚಾರ. ಆದರೆ ದೈಹಿಕವಾಗಿ ಅವ್ರು ಇಲ್ವಲ್ಲ ನಮ್ಮ ಜೊತೆ ಅನ್ನೋದು ಸಂಕಟ. ಏನಾದರೂ ಇಂದಿನ ಪೀಳಿಗೆಗೆ ಸ್ಫೂರ್ತಿಯಾಗಿ ಗಾಯಕರಿಗೆ ಏನಾದರೂ ಅವರ ಒಂದು ಮಾದರಿಯಾಗಿ ಏನಾದರೂ ಇರಬೇಕು ಅನ್ಸುತ್ತಾ ಮೈಸೂರು? ಖಂಡಿತವಾಗ್ಲೂ ಈಗಾಗಲೇ ಹೇಳ್ತಾರೆ, ಹಲವಾರು ಸಾಹಿತ್ಯ ಎಲ್ಲರೂ ಕೂಡ ಮೈಸೂರು ಯೂನಿವರ್ಸಿಟಿಯಲ್ಲಿ ಅವರ ಹೆಸರಿನಲ್ಲಿ ಒಂದು ಪೀಠವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಅದನ್ನು ಖಂಡಿತವಾಗ್ಲೂ ಸರ್ಕಾರ ಮುಂದೆ ತಗೊಂಡೋಗುತ್ತೆ. ಆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಇದಿಷ್ಟು ಹಿರಿಯ ನಟಿ ತಾರಾ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯಶಸ್ ಜೊತೆ ಸುರೇಶ್, ಸಿ ನ್ಯೂಸ್ ಕನ್ನಡ, ಮೈಸೂರು.